ಅಕಾಡೆಮಿ ಆಫ್ ಯೂನಿವರ್ಸಲ್ ಗ್ಲೋಬಲ್ ಪೀಸ್ ಯುಎಸ್ಎ ಅವರ ವತಿಯಿಂದ ಗೌರವ ಡಾಕ್ಟರೇಟ್ ಪುರಸ್ಕೃತರಾದ ಡಾಕ್ಟರ್ ಎಚ್ ಎಂ ಶಕೀಲ್ ನವಾಜ್ ಅವರಿಗೆ ಅಭಿನಂದನಾ ಸಮಾರಂಭವು ಜನಪ್ರಿಯ ಶಾಸಕರಾದ ಬಿಜೆ ಜಮೀರ್ ಅಹಮದ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ದೂರಿಯಾಗಿ ನೆರವೇರಿತು. ವಿಶೇಷವೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಪ್ರಧಾನಮಂತ್ರಿಗೆ ನೀಡುವ ಗೋಲ್ಡನ್ ಅವಾರ್ಡ್ ಪ್ರಶಸ್ತಿಯನ್ನು ಡಾಕ್ಟರ್ ಎಚ್ ಎಂ ಶಕೀಲ್ ನವಾಜ್ ಅವರಿಗೆ ನೀಡಲಾಯಿತು. ಅಕಾಡೆಮಿ ಆಫ್ ಯೂನಿವರ್ಸಲ್ ಗ್ಲೋಬಲ್ ಪೀಸ್ ಫೌಂಡರ್ ಚೇರ್ಮನ್ ಆದ ಡಾಕ್ಟರ್ ಮಧುಕೃಷ್ಣನ್ ರವರು ಡಾಕ್ಟರ್ ಎಚ್ ಎಂ ಶಕೀಲ್ ನವಾಜ್ ರವರಿಗೆ ಚಿನ್ನದ ಪದಕ ನೀಡಿ ಗೌರವಿಸಿದರು. ಜನಪ್ರಿಯ ಶಾಸಕರಾದ ಬಿಜೆಡ್ ಜಮೀರ್ ಅಹಮದ್ ಖಾನ್, ಅಖಂಡ ಶ್ರೀನಿವಾಸ್ ಮೂರ್ತಿ ಮತ್ತು ಚಲುವರಾಯಸ್ವಾಮಿ ಮತ್ತು ಬಿಬಿಎಂಪಿ ಸದಸ್ಯರಾದ ಸೈಯದ್ ಮುಜಾಹಿದ್ ಅವರು ಡಾಕ್ಟರ್ ಶಕೀಲ್ ನವಾಜ್ ಅವರಿಗೆ ಅಭಿನಂದಿಸಿದರು. ಅವರ ಈ ಸಾಧನೆಗೆ ಎ ಟು ಝಡ್ ವಾಹಿನಿಯು ಕೂಡ ಅಭಿನಂದಿಸುತ್ತದೆ. ಅಭಿನಂದನೆ ಗೌರವ ಸಮರ್ಪಣೆ ಮಾನನೀಯ ಶ್ರೀ ಜಮೀರ್ ಅಹಮದ್ ಖಾನ್, ಶ್ರೀ ಚಲುವರಾಯಸ್ವಾಮಿಯವರು, ಡಾಕ್ಟರ್ ಮಧುಕೃಷ್ಣ್ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಒಟ್ಟಾಗಿ ಈ ಗೌರವ ಪ್ರದಾನವನ್ನು ಸಾಧನೆ ಮಾಡಿಕೊಟ್ಟಿದ್ದಾರೆ. ಶ್ರೀ ಜಮೀರ್ ಅಹಮದ್ ಖಾನ್ ಅವರು ಶಕೀಲ್ ನವಾಜ್ ಅವರ ಕುಟುಂಬ ವರ್ಗದವರು ಈ ಸಮಯದಲ್ಲಿ ವೇದಿಕೆಯಲ್ಲಿರಬೇಕು ಎಂದು ಆಗ್ರಹಿಸಿ ಅವರನ್ನೂ ಸಹ ವೇದಿಕೆಗೆ ಬರಮಾಡಿಕೊಂಡಿದ್ದಾರೆ. ಆಸಾದ ಗರ್ರಿಯಾ ಸಹ ವೇದಿಕೆಗೆ ಬರಬೇಕಾಗಿತ್ತು. This is a very prestigious and very important moment for all of us over here. This doctorate degree honoris causa was already conferred to him earlier, but then that time myself was not present. Since I am the founder and chairman, we have our academy in 77 countries, so I have to travel every third day. I am in a new country, but then our brother Mr. H.M. Shakeel, he has expressed his desire that he would like to once again take the certificate from my hand. And our director, Mr. Baswaraju, he has compelled me to come to India to confer once again this, to hand over this certificate to him. Of course, his mentor, Mr. Jameel Ahmed, we have heard a lot about Mr. Jameel Ahmed. Many testimonies and many good works have come from Mr. Jameel Ahmed. Baswaraju has already informed so many things. Even in fact, I was asking Baswaraj, why not to confer one more degree, doctorate degree to Mr. Jameer Ahmed also. But maybe in the coming days we are going to do this. Let me just give the importance of this certificate. Today, as you are receiving this all honor, we are going to give him also a big honor, an honor of Human Excellence Golden Award, along with certificate of excellence as a peace leader for the globe. Why? Because our organization, we have our governor in 77 countries. All the 77 countries governor, they have passed the regulation, they have put their signature, also with the United Nations representatives and also the ministers of USA and many other the board of governing council, they have put their signature and passed this regulation. So today our Dr. H.M. Shakeel Nawaz is not only from this constituency, he's not only from the Karnataka, he has become an international figure. An international figure, as 77 governor has put their signature. 77 of 77 countries. So he's not, don't
appoint him as doctor from this constituency or from the Karnataka state alone. He is an international figure. Already he is a doctor, but an international figure. I give once again all honor and all glory and all thanks to Almighty God, God the Creator, who has created we all human beings and created our such personality, those who are doing, you know, such excellent work for the community. This degree which was already given to him earlier, we will give once again me and my other people. If you see in the internet, many countries' prime ministers, many country presidents are our alumni. Many country people, those who are only member of parliament, we train them, we have given them a perfect leadership training, and now they are holding the prime minister of many countries. I believe that one day or the other, you also, H.M. Shakeel Nawaz, and also Brother Jameer Ahmed also, they will be also holding very high position as a parliamentarian in the... See? So it's a great honor for our academy to give him a golden award, Human Excellence Golden Award, which we give to the prime ministers and the member of, the speakers and the top ministers of the country. So today you are becoming equivalent to the prime ministers of the country. Along with a golden gold medal for the UN logo with the United Nations logo and also other logo of European Parliament, European Union, European Commission, all have authenticated this certificate to him. Shri Zameer Ahmed Khan avaru, Shakeel Nawaz avara kutumba vargadavaru, ee samayadalli vedikeyalli irbeku endu agrahisi avarannu saha vedikege barmaadikondiddaru. ಅವ್ರು ಸೋಷಿಯಲ್ ಸೇವೆ ಮಾಡಿರೋದು, ಬಡವ್ರ ಬಗ್ಗೆ ಕಾಲೇಜ್ ಇಕ್ಕೊಂಡಿರೋದು, ಬಡವ್ರ ಬಗ್ಗೆ ಕಾಲೇಜಿನ ಇಕ್ಕೊಂಡಿರೋದು, ಎಲ್ಲ ಥರ ಒಂಥರ. ನಾನು ಬಹಳ ಜನ ರಾಜಕಾರಣಿಗೆ ನೋಡಿದ್ದೀನಿ, ಶಕೀಲಣ್ಣ ಅಂತ ಅನುಭವ ಇರೋರು ಏನು ಇನ್ನೊಂದು ಒಂಥರ ಮಗು ಇದ್ದಂಗೆ ಇರ್ತಾರಲ್ಲ, ಅದು ಅವ್ರಲ್ಲಿ ಒಂದು ದೊಡ್ಡ ಗುಣ. ನನ್ನ ಪ್ರತಿ ಸಲ ಏನು ನನ್ನ ಸ್ನೇಹಿತರಿಗೆಲ್ಲ ನನ್ನ ಚಂದ್ರಣ್ಣ ಈ ಥರ ಹೇಳ್ತಾ ಇದ್ದೆ, ಶಕೀಲಣ್ಣನಿಗಿರುವ ಅನುಭವ ನನಗೆಲ್ಲ 10-20% ಇದ್ದಿದ್ರೆ ನಾನು ಎಲ್ಲ ಹೋಗ್ಬಿಡ್ತಾ ಇದ್ದೇನ ಅಂತ ನನ್ನ ಸ್ನೇಹಿತರು ನಾನು ಮಾತಾಡ್ತೀನಿ. ಎಷ್ಟು ಅನುಭವ ಇರೋ ಸತ್ಯನ ಮಾತಾಡಲೇಬೇಕಾಗ್ತದೆ ನಾವು, ಏನೋ ಅಷ್ಟು ಅನುಭವ ನಾನು ಎಲ್ಲವಾಗಿದೆ ಅಂದರೆ, ಈ ಥರ ಒಂದು ವ್ಯಕ್ತಿಗೆ ಒಂದು ನಾವು ಒಂದು ಅಧಿಕಾರ ಬಂದೇ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕೆ ಆಗಲ್ಲ. ಅಧಿಕಾರ ಬರೋ ಟೈಮಲ್ಲಿ ಇಂಥವನ್ನ ಗೊಲಿಸಿ ಒಂದು ಸಮಾಜ ಸೇವೆ ಮಾಡಲಿ ಅಂತ ಅಧಿಕಾರ ಕೊಡೋದು ರಾಜಕಾರಣಿ ಕರ್ತವ್ಯ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಇಂಥ ಶಕೀಲಣ್ಣ ಅಂತ ಸಿಂಪಲ್ ಮನುಷ್ಯ, ಚುಪಾರುಸ್ತುಮ್ ಅಂತಾರೆ ನಮ್ಮ ಉರ್ದುದಲ್ಲಿ, ಚುಪಾರುಸ್ತುಮ್ ಅಂತಾರೆ. ಅವ್ರ ಶಕ್ತಿಯಲ್ಲಿ ಇವತ್ತು ಒಂದು ಹಾಸ್ಪಿಟಲ್ ಇಟ್ಟು ಒಂದು ಗಂಡ್ ಹಾಸ್ಪಿಟಲ್ ಅಂತ ಮಾಡ್ಕೊಂಡು ತಿಳಿದು ಒಂದ್ಸತಿ ಅವ್ರು ಎಷ್ಟು ಜನ ಹಳ್ಳಿಯಿಂದ ಬರೀ ಇರೂರಿಂದ ಇಲ್ಲ, ಅಕ್ಕಪಕ್ಕ ನಮ್ಮ ದಾವಣಗೆರೆ ಚಿತ್ರದುರ್ಗ ಎಲ್ಲ ನಾನು ಬರಲಿ, ಎಷ್ಟು ಜನ ಪೇಷಂಟ್ ಬರಲಿ, ಅವ್ರಿಗೆ ಕಣ್ಣು ಆಪರೇಷನ್ ಮಾಡೋದು, ಅವ್ರ ಗ್ಲಾಸ್ ಅಗತ್ಯ ಇರೋದು, ಆ ಸೇವೆನ ಅವರು ಅವ್ರ ಸ್ನೇಹಿತರು ಮಾಡ್ಕೊಂಡು ಹೋಗ್ತಾರಲ್ಲ, ಅದು ದೊಡ್ಡ ಮಾತಂತ ಹೇಳಕ್ ಬಯಸ್ತಾ ಇದ್ದೀನಿ. ಸಾರ್ವಜನಿಕ ಕ್ಷೇತ್ರದಲ್ಲಿ ಅದು MLA ಆಗಿ, ಮಂತ್ರಿ ಆಗಿ, ಅಥವಾ ಯಾವುದೋ ಒಂದು ದೊಡ್ಡ ಉದ್ಯಮಿ ಆಗಿ ಅಥವಾ ಹಾಗೆ ಏನಲ್ಲ, ಸಾಮಾನ್ಯ ಜನರನ್ನ, ಸಾಮಾನ್ಯ ಜನರ ಸೇವೆಯನ್ನು ಮಾಡ್ತಕ್ಕಂಥವ್ರಿಗೆ ಇಂಥ ಅವಕಾಶ ಸಿಗ್ತಕ್ಕಂಥದ್ದು ನಿಜಕ್ಕೂ ಸಂತೋಷದ ಕ್ಷಣ. ಅವ್ರ ತಂದೆ ಒಬ್ಬ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿ ಒಳ್ಳೆಯ ಕೆಲಸ ಮಾಡಿ ಅವ್ರ ಇಡೀ ಕುಟುಂಬ ಹಿರಿಯೂರಿನಲ್ಲಿ ತನ್ನದೇ ಆದಂಥ ಹೆಸರನ್ನ ಗಳಿಸಿರ್ತಕ್ಕಂಥ ಕುಟುಂಬ ಇವರು, ಅವತ್ತಿಂದ ಇವತ್ತು ಬೇಸರ ಇಲ್ಲದಲೇ ಅವಕಾಶಗಳು ತಪ್ಪಿದ್ರು, ಅವಕಾಶಗಳು ನಮ್ಮಂಥ ರಾಜಕಾರಣಿಗಳು ತಪ್ಪಿಸಿದ್ರು, ಯಾರ ಮೇಲೂ ಬೇಸರ ಮಾಡ್ಕೊಳ್ಳದಲೇ ಜಮೀರ್ ಅಣ್ಣನ ಜೊತೆ ಸೇರಿ ಹತ್ತು ಹಲವಾರು ಒಳ್ಳೆಯ ಕೆಲಸಗಳಿಗೆ ಸಾಕ್ಷಿಯಾಗಿ ಇವತ್ತು ನಿಮ್ಮೆಲ್ಲರ ಇಲ್ಲಿ ಸೇರಿರ್ತಕ್ಕಂಥದ್ದೇ ಸಾಕ್ಷಿ. ಅಕಾಡೆಮಿ ಆಫ್ ಯೂನಿವರ್ಸಲ್ ಗ್ಲೋಬಲ್ ಪೀಸ್ USA ಗುರುತಿಸಿರೋದ್ರಿಂದ ಇದೊಂದು ದೊಡ್ಡ ಒಂದು ಅವಕಾಶವನ್ನು, ಒಂದು ಗೌರವವನ್ನು
ಡಾಕ್ಟರ್ ಎಚ್ ಎಂ ಶಕೀಲ್ ನವಾಜ್ ಅವರಿಗೆ ಸಿಕ್ಕಿದೆ. ನಾವೆಲ್ಲರೂ ಸಹ ಇದನ್ನ ಸಂತೋಷವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ನಿಮಗೆ ಇಷ್ಟೊಂದು ಹೆಚ್ಚಿನ ಪ್ರೀತಿಯನ್ನು ಸಂಖ್ಯೆ ಮೂಲಕ ಸೇರಿ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ನಮನಗಳನ್ನು ತಿಳಿಸಿ ನನ್ನ ಮಾತು. ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಇರುವ ಹಿರಿಯರು, ನಮ್ಮ ಹಿರಿಯ ಅಣ್ಣನಾದಂಥ ಜಮೀರ್ ಅಣ್ಣವರೇ, ಪ್ರೊಫೆಸರ್ ಡಾಕ್ಟರ್ ಮುದುಕೃಷ್ಣ ಅಣ್ಣನವರೇ, ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ, ಈ ದಿನ ನಮಗೆಲ್ಲ ಸಂತೋಷದ ದಿನ. ನಮ್ಮ ಸ್ನೇಹಿತರು ನಮ್ಮ ಜಮೀರ್ ಅಣ್ಣವರನ್ನು ನಂಬಿಕೊಂಡು ಇಷ್ಟು ಬೆಳೆದಿದ್ದಾರೆ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 35 ವರ್ಷಗಳಿಂದ ಸೇವೆಯಲ್ಲಿ ಬಳಸಿ ಹೆಚ್ಚಿನ ಸೇವೆಯನ್ನು ಮಾಡಿ ಪ್ರತಿಯೊಬ್ಬ ಜನರು ಹುಟ್ಟಿದಂಥ ಶಕೀಲ್ ಅಣ್ಣವರಿಗೆ ಇವತ್ತು ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಅವರು ಈ 35 ವರ್ಷಗಳಲ್ಲಿ ರಾಜಕೀಯ ಜೀವನದಲ್ಲಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮಗಳೆಲ್ಲ ಸುತ್ತಿ ಅವರು ಸಮಾಜ ಸೇವೆಯಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ಹಾಗೂ ಹೃದಯ ಹಾರ್ಟ್ ಆಪರೇಷನ್ ಹಾಗೂ ಕಣ್ಣುಗಳ ಹಾಸ್ಪಿಟಲ್ದಲ್ಲೂ ಸ್ವಲ್ಪ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಅಲ್ಲ ಒಳ್ಳೆಯ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರ ಕುಟುಂಬದವ್ರಿಗೂ ಹಾಗೂ ಇಲ್ಲಿ ಇರ್ತಕ್ಕಂಥ ನಮ್ಮ ಜಮೀರಣ್ಣವರ ಆಶೀರ್ವಾದ ಹಾಗೂ ಚೆಲುವಣ್ಣವರ ಆಶೀರ್ವಾದದಿಂದ ಸದಾ ಅವರು ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತನ್ನು ಮಾತಾಡಕ್ಕೆ ಅವಕಾಶ ಮಾಡ್ಕೊಂಡು ತಮ್ಮೆಲ್ಲ ವಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಜಯ ಕರ್ನಾಟಕ. ಇದೀಗ ಡಾಕ್ಟರ್ ಶಕೀಲ್ ನವಾಜ್ ಅವರಿಂದ ಈ ಸನ್ಮಾನಕ್ಕೆ. ನಮಸ್ಕಾರಗಳು. ಅಕಾಡೆಮಿ ಆಫ್ ಯೂನಿವರ್ಸಲ್ ಗ್ಲೋಬಲ್ ಪೀಸ್ USA ಇವರ ವತಿಯಿಂದ ನನಗೆ ಗುರುತಿಸಿ ಪರಿಗಣಿಸಿ ವಿಚಾರಿಸಿ ಇವತ್ತು ಡಾಕ್ಟರೇಟ್ ಅವಾರ್ಡಿಂದ ನನಗೆ ಸನ್ಮಾನಿಸಿದ್ದಕ್ಕೋಸ್ಕರ ಇವತ್ತು ಅಭಿನಂದನಾ ಕಾರ್ಯಕ್ರಮವನ್ನು ನನ್ನ ಸ್ನೇಹಿತರುಗಳು ಆಯೋಜಕರಾಗಿರ್ತಕ್ಕಂಥ ಸುಮಾರು 10-12 ಜನ ಸೇರಿ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನಾಯಕರು, ಯುವಕರ ಕಣ್ಮಣಿ ನಮ್ಮ ಚಾಮರಾಜಪೇಟದ ಶಾಸಕರಾದ ಜಮೀರ್ ಅಣ್ಣನವರು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥದ್ದು ನನ್ನ ಮತ್ತು ನಮ್ಮ ಆಯೋಜಕರ ಒಂದು ಪುಣ್ಯ ಮತ್ತು ಹೆಮ್ಮೆ ಅಂತ ಹೇಳ್ಬೋದು. ಇವರೆಲ್ಲರೂ ಸಹ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ. ನಾನು ಹೇಳ್ತಕ್ಕಂಥ ಮಾತಿಷ್ಟೇ, ಸಾರ್ವಜನಿಕ ಜೀವನದಲ್ಲಿ ನಾವು ಒಂದು 5 ನಿಮಿಷಕ್ಕೋಸ್ಕರ ನಮ್ಮ ಕೆಲಸಗಳನ್ನು ಅಥವಾ ನಮ್ಮ ಬ್ಯುಸಿ ಶೆಡ್ಯೂಲನ್ನು ಬದಿಗಿತ್ತು ಆ ಬಂದಿರತಕ್ಕಂಥ ವ್ಯಕ್ತಿಗೆ ಮಾತಾಡಿ ಅವನಿಗೆ ಏನು ಅವಶ್ಯಕತೆ ಇದೆ ಅಂತ ನಾವು ಅವ್ರಿಗೆ ನೆರವಾಗಿಬಿಟ್ರೆ ಆ ಒಂದು ಪುಣ್ಯದ ಕೆಲಸಕ್ಕೆ ದೇವರು ಮೆಚ್ಚುತ್ತಾನೆ, ಸಮಾಜನೂ ಮೆಚ್ಚುತ್ತೆ, ನಮ್ಮ ಆತ್ಮ ಸಾಕ್ಷಿನೂ ಮೆಚ್ಚುತ್ತೆ ಅಂತ ನನ್ನ ಭಾವನೆ. ಸ್ನೇಹಿತರೆ, ಜಮೀರ್ ಅಣ್ಣವ್ರಿಗೆ ನಾನು ಮತ್ತೊಮ್ಮೆ ಈ ಒಂದು ಇಷ್ಟು ಅಭೂತಪೂರ್ವವಾದ ಡಾಕ್ಟರೇಟ್ ಕೊಡಲಿಕ್ಕೆ ಸ್ಫೂರ್ತಿಯಾಗಿ ಈ ಸಂದರ್ಭದಲ್ಲಿ ನನಗೆ ಆಶೀರ್ವಾದ ಮಾಡಿ ಇಲ್ಲಿ ಬಂದು ಸುಮಾರು ಹೊತ್ತು ಇಲ್ಲಿ ಕೂತು ಏನು ನನಗೆ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೆಲ್ಲ ನಮ್ಮ ಜಮೀರ್ ಅಣ್ಣವ್ರಿಗೆ ನಾನು ವಂದಿಸುತ್ತಾ ನಮ್ಮ ಡಾಕ್ಟರೇಟ್ ಕೊಟ್ಟಿರ್ತಕ್ಕಂಥ ಚಾನ್ಸಲರ್ ಆಗಿರ್ತಕ್ಕಂಥ ಡಾಕ್ಟರ್ ಮಧುಕೃಷ್ಣನ್ನವ್ರಿಗೂ ನಾನು ವಂದಿಸುತ್ತಾ ಈ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅತಿ ಒಂದು ಗೌರವ ಡಾಕ್ಟರೇಟನ್ನು ಪಡೆದಂಥ ಒಬ್ಬ ಸಮಾಜದ ವ್ಯಕ್ತಿಗಳು ಸಾಮಾಜಿಕ ನ್ಯಾಯ ಮತ್ತು ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಎಚ್ ಎಂ ಶಕೀಲ್ ನವಾಜ್ರವರೇ ಒಂದು ಡಾಕ್ಟರೇಟ್ ಪದವಿಯನ್ನು ನೀಡಿದಂಥ ಪ್ರೊಫೆಸರ್ ಡಾಕ್ಟರ್ ಮಧುಕೃಷ್ಣನವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಈ ಸುಂದರ ಸಮಾರಂಭಕ್ಕೆ ಆಗಿಸತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಹಿರಿಯರೇ, ತಮ್ಮ ಇಡದ ಅಜೆಂಡೆಗಳನ್ನು ಮೂಲಕ ಪ್ರಜಾಪ್ರಭುತ್ವದ ವಿರೋಧಿಗಳಾಗಿ ಕೆಲಸ ಮಾಡತಕ್ಕಂಥ ಈ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಾಮಾಣಿಕ, ಒಬ್ಬ ಸಮಾಜ ಸೇವಕ ನಮ್ಮ ಎಚ್ ಎಂ ಶಕೀಲ್ ನವಾಜ್ ಅವರಿಗೆ ಪ್ರತಿಷ್ಠಿತ ಅಮೆರಿಕದ ವಿಶ್ವವಿದ್ಯಾಲಯದ ಒಂದು ಸಂಸ್ಥೆ ಅವರಿಗೆ ಗೌರವ ಡಾಕ್ಟರೇಟ್ ಕೊಡುವುದರ ಮೂಲಕ ಸಾಮಾಜಿಕ ನ್ಯಾಯ ಮತ್ತು ಜಾತ್ಯತೀತವಾದಕ್ಕೆ ಆ ಸಂಸ್ಥೆ ಕರ್ನಾಟಕದಲ್ಲಿ ಒಬ್ಬ ಪ್ರತಿಭಾವಂತನ ಗುರುತಿಸುವ ಮೂಲಕ ಸೆಕ್ಯುಲರಿಸಮ್ ಅನ್ನ ಅದು ಎತ್ತಿದೆ, ಅದಕ್ಕೆ ಗೌರವ ಕೊಟ್ಟಿದೆ ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ಆ ಸಂಸ್ಥೆಯ ಮುಖ್ಯಸ್ಥರಾದ
ಮಧುಕೃಷ್ಣನ್ ಅವರಿಗೆ ನಾನು ಅತ್ಯಂತ ಅಭಿನಂದನೆಗಳನ್ನು ನಮ್ಮ ಕರ್ನಾಟಕದ ಜನತೆ ಪರವಾಗಿ ಸಮರ್ಪಣೆ ಮಾಡಲಿಕ್ಕೆ ಇಚ್ಛಪಡ್ತೇನೆ. ಪ್ರಿಯ ಶಾಸಕರಾದ ಬಿಜೆಪಿ ಇವತ್ತು ಅವರ ಆಪ್ತ ಸಹೋದರ ಶಕೀಲ್ ನವಾಜ್ ಅವರ ಗೌರವ ಡಾಕ್ಟರೇಟ್ಗೆ ಬಂದಿರುವಂತದ್ದು. ಗೌರವ ಡಾಕ್ಟರೇಟ್ನ ಅಧ್ಯಕ್ಷತೆ ವಹಿಸಿರುವಂತಹ ಬಿಜೆಡ್ ಜಮೀರ್ ಅಹಮದ್ ಅವರು ಈ ಗೌರವ ಡಾಕ್ಟರೇಟ್ ಬಗ್ಗೆ ಏನ್ ಹೇಳ್ತಾರಂತ ಅವರಿಂದನೇ ತಿಳ್ಕೊಳ್ಳೋಣ. ನಿಮ್ಮ ಆಪ್ತ ಸಹೋದರ ಶಕೀಲ್ ಅಣ್ಣವ್ರಿಗೆ ಗೌರವ ಡಾಕ್ಟರೇಟ್. ನನ್ನ ಆತ್ಮೀಯ ಸ್ನೇಹಿತಾದಂತಹ ಶಕೀಲ್ ಅಣ್ಣವ್ರಿಗೆ ಬಹಳ ಅವ್ರ ಕುಟುಂಬದಿಂದ ಜಾಸ್ತಿ ನನ್ನ ಖುಷಿ ತಂದಿದೆ. ಇವತ್ತು US ಕಂಪನಿ ಯೂನಿವರ್ಸಿಟಿ ವತಿಯಿಂದ ಇವತ್ತು ಅವ್ರನ್ನ ಗುರುಸಿ, ಸೋಷಿಯಲ್ ವರ್ಕ್ನ ಗುರುಸಿ, ಅವ್ರ ಜನ ಸೇವೆ ಮಾಡಿರೋದನ್ನ ಗುರುಸಿ ಇವತ್ತು ಡಾಕ್ಟರೇಟನ್ನು ಅವ್ರು ಕೊಟ್ಟಿದ್ದಾರೆ. ಮೊದಲಾಗಿ ನನ್ನ ಹೃದಯದಿಂದ ಅವ್ರಿಗೆ ಧನ್ಯವಾದಗಳು ಸಲ್ಲಿಸಕ್ಕೆ ಬಯ್ತಾ ಇದ್ದೀನಿ. ಇವತ್ತೆಲ್ಲ ಒಂದು ಕನಸಿತ್ತು ನನಗೆ. ನನ್ನ ಅವರು ಅವತ್ತು 35 ವರ್ಷದಿಂದ ರಾಜಕೀಯ ಫೀಲ್ಡಲ್ಲಿರೋರು, ಅವ್ರಿಗೆ ಏನೋ ಒಂದು ಅಧಿಕಾರ ಕೊಡಬೇಕಂತ ಕೊಡೋಕೆ ನಾನು ಸಾಧ್ಯ ಆಗಿಲ್ಲ. ಇವತ್ತು ನಮ್ಮ ಮಧುಸೂದನ್ ಅಂತ ಅವರು ಮಧುಕೃಷ್ಣನ್ ಅವರು ಅವ್ರನ್ನ ಗುರುಸಿ ಅವ್ರ ಸಮಾಜ ಸೇವೆಯನ್ನು ಗುರುಸಿ ಇವತ್ತು ಅವ್ರು ಡಾಕ್ಟರೇಟ್ ಕಳಿಸಿರೋದು ಅವ್ರಿಗೆ ಶುಭಾಶಯ ಕೊಡ್ತೀನಿ. ಮಧುಕೃಷ್ಣನ್ ಅವ್ರು ಹೇಳ್ತಾ ಇದ್ರು ಈ ಡಾಕ್ಟರೇಟ್ ಕೊಡಬೇಕಾದ್ರೆ ನಾವು ಒಬ್ಬರೇ ಡಿಸಿಷನ್ ತೊಗೊಳಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಇಂಡಿಯಾದಿಂದ ಟೋಟಲ್ 1400 ಅಪ್ಲಿಕೇಶನ್ ಬಂದಿದ್ದು ಈ ಪ್ರತಿ ವರ್ಷ ಈ ಯೂನಿವರ್ಸಿಟಿಯಿಂದ ಒಂದು USA ಯೂನಿವರ್ಸಿಟಿ ವತಿಯಿಂದ ಅಪ್ಲಿಕೇಶನ್ ಇಂಡಿಯಾದಿಂದ 1400 ಅಪ್ಲಿಕೇಶನಲ್ಲಿ 10 ಜನನ ಐಡೆಂಟಿಫೈ ಮಾಡಿದ್ರು. ಅದರಲ್ಲಿ ಒಬ್ಬರು ಶಕೀಲ್ ಅಂತ ಹೇಳ್ತಾ ಇರೋದು. ಅದಕ್ಕೆ 77 ಗವರ್ನರ್ಗಳು ಸೈನ್ ಮಾಡಿದ್ದಾರೆ. ಗವರ್ನರ್ ಮೀನ್ಸ್ ಈಸ್ ಈಕ್ವಲ್ ಟು ದಿ ಚೀಫ್ ಮಿನಿಸ್ಟರ್ ಇದ್ದಂಗೆ, ಒಂದು ಸ್ಟೇಟ್ ಚೀಫ್ ಮಿನಿಸ್ಟರ್ ಅಂತ ನೋಡಿ ಆ ಥರ. ಅವ್ರು 77 ಗವರ್ನರ್ಸ್ಗಳು ಕೂತ್ಕೊಂಡು ಆ ತೀರ್ಮಾನ ಮಾಡಿ 77 ಗವರ್ನರ್ಗಳು ಸೈನ್ ಮಾಡಿ ಈ ಡಾಕ್ಟರೇಟನ್ನು ಶಕೀಲ್ ಅಣ್ಣ ಕೊಟ್ಟಿದ್ದಾರೆ. ಕೊನೆಯದಾಗಿ ಶಕೀಲ್ ಅಣ್ಣ ಅವ್ರಿಗೆ ಯಾವ ರೀತಿ ಶುಭಾಶಯ ಕೊಡ್ತೀವಿ? ದೇವರವ್ರಿಗೆ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ರಾಜಕೀಯದಲ್ಲಿ ಒಂದು ಅಧಿಕಾರ ಕೊಡಬೇಕಂತ ನನ್ನ ಕನಸಿದೆ. ಆ ದೇವರ ಅಜ್ಞಾನಿಸ್ ಮಾಡಲಿ ಅಂತ. ಮಧುಕೃಷ್ಣನ್ ಸರ್, ಐ ಆಮ್ ಫೀಲಿಂಗ್ ವೆರಿ ಗ್ರೇಟ್, ಐ ಆಮ್ ರಿಯಲಿ ಫೀಲಿಂಗ್ ವೆರಿ ಡಿಲೈಟೆಡ್. I got a chance to come over here because as already he has mentioned, in the midst of 140,000 application which has come to our headquarter in New York, USA, we have done proper scrutinizing and proper examining of all the activities, and then the board of governing council of the 77 nations governor, they have affixed their signature with a seal. We have passed the resolution in our headquarter in New York. And after passing the resolution, it has come to me as a founder chairman, it has come to me, and I have also agreed to the resolution of the Board of Governing Council and given this particular doctorate honorary causa. In fact, this doctorate degree was given to him in Malaysia, but somehow since in Malaysia he could not come, then it was given to him in Pondicherry. But then he stressed more that I should come and personally hand over this certificate here, because this is an international organization, we are an intergovernment organization. He has compelled me to come to Karnataka, and he desired that this should also be given in the presence of his mentor, his great mentor, Mr. Jameer Ahmed, and all other parliamentarian, member of parliament, MLAs, and spiritual leaders, Maulvis, and Hajj committee chairman, police officers, all in the midst of all the prominent features of this particular state, all the press media, those who are present over here, those who are not even present over here, I would like to give my thanks and gratitude to all press media. Why? Because I am a person who is traveling every third day to a new country. Every third day I am in a new country. I have seen the press media, I have interaction with the press media, but our Indian press media, they are doing excellent job throughout the world. They are doing the excellent job. Even something which is hidden, which is not coming in the eyes of the government, the policy makers, they are highlighting the things. I have an all heads up and salute to our press media. They are doing excellent job. May in coming days, because we know our India is a very big country, the democracy, the whole world, they have to learn a lot lesson from our India. Janapriya Shashakarata BZ Zameer Ahmed Avaru, ಶಕೀಲ್ ಅಣ್ಣ ಆಪ್ತ ಸಹೋದರನಿಗೆ ಡಾಕ್ಟರೇಟ್ ಸಿಕ್ಕಿರೋದಕ್ಕೆ ಅಪಾರವಾದಂಥ ಸಂತೋಷ, ಅಪಾರವಾದಂಥ ಅಭಿಮಾನಿ ಬಳಗಗಳ ಜೊತೆಗೆ ಇವತ್ತು ಡಾಕ್ಟರೇಟ್ ಸ್ವೀಕರಿಸಿದಂಥ ಶಕೀಲ್ ಅಣ್ಣ ಅವರಿಗೆ A to Z ಚಾನಲ್ ಪರವಾಗಿ ಅವರಿಗೆ ಪ್ರಶಂಸೆ, ಆಭಾರಿ, ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಶಕೀಲ್ ಅಣ್ಣ ಇವತ್ತು ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಜನಪ್ರಿಯ ಶಾಸಕರು, ಆಪ್ತ ಸಹೋದರರು, ಅವರಿಂದಾನೇ ಶಕೀಲ್ ಅಣ್ಣ ಅವ್ರ ಬಗ್ಗೆ ಏನೆಲ್ಲ ಹೇಳಿಕೆ ಕೊಡ್ತಾರೆ ಅಂತ. ಈ ದಿನ ನಮ್ಮ ಸ್ನೇಹಿತರು ಹಾಗೂ ಅಣ್ಣನಾದಂಥ ಶಕೀಲ್ ಅಣ್ಣವ್ರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ USA ಯೂನಿವರ್ಸಿಟಿಯಿಂದ, ಗ್ಲೋಬ್ ಯೂನಿವರ್ಸಿಟಿಯಿಂದ. ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಅವರು ಜನಸೇವೆಯನ್ನು ಮಾಡಿ 35 ವರ್ಷಗಳಿಂದ ಜನಗಳ ಸೇವೆ ಮಾಡಿ ಹೆಚ್ಚಿನ
ಒಂದು ಸೇವೆಯಿಂದ ಈ ಡಾಕ್ಟರೇಟ್ ಅನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಇನ್ನ ಅಲ್ಲ ಒಳ್ಳೇದ್ ಮಾಡಲಿ, ಇನ್ನ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತೇಳಿ ಯಶಸ್ವಿಯಾಗಲಿ ಅಂತ ಸರ್. ಟಿಪ್ಪು ಸಾಹೇಬ್ರೆ ತಾವೇನು ಹೇಳಿಕ್ ಬಯಸ್ತೀರಿ ನಿಮ್ಮ ಆಪ್ತ ಸಹೋದರನ ಬಗ್ಗೆ? ನಮ್ಮ ಅಣ್ಣ ಆದಂತ ಶಕೀಲ್ ನವಾಜ್ ಅವ್ರಿಗೆ ನಮ್ಮ ಜಮೀರಣ್ಣ ಏನ್ ಹೇಳಿದ್ದಾರೆ, ಮುಂದಿನ ದಿನದಲ್ಲಿ ಅವ್ರು ನಮ್ಗೆಲ್ಲ ಏನ್ ಆಸೆ ಇದೆ, ಒಂದು ಗೌರ್ಮೆಂಟ್ ಒಂದು ಒಳ್ಳೆ ಅಧಿಕಾರ ಸಿಕ್ಲಿ ಅಂತ ನಾವೆಲ್ಲ ಬಯಸಕ್ ಇಷ್ಟಪಡ್ತೀನಿ. ಅಲ್ಲ ಇನ್ಶಾ ಅಲ್ಲ ಅದು ಖಂಡಿತ ಮಾಡ್ತಾರೆ. ಶಕೀಲ್ ಅಣ್ಣ ಅವರೇ, ತಾವು ಇವತ್ತು ಲವಲ್ ಅವಕ್ಕೆ ಸಂತೋಷದಿಂದ ಇದ್ದೀರಿ. ಕುಮಾರ್ ಅಣ್ಣ ಅವರೇ, ಶಕೀಲ್ ಅಣ್ಣ ಅವ್ರ ಬಗ್ಗೆ ತಾವು ಏನ್ ಹೇಳಿಕ್ ಬಯಸ್ತೀರಿ? ಶಕೀಲ್ ಅಣ್ಣ ಅವರು, ನಾವು ಜೊತೆಯಲ್ಲಿ ಕೆಲಸ ಮಾಡ್ದೋ. ನಾನು ಬ್ಯಾಗೋ ಕ್ಲಾಸ್ ಚೇರ್ಮನ್ ಇದ್ದೆ ಸ್ಟೇಟ್ಗೆ, ಅವ್ರು ಮೈನಾರಿಟಿ ಚೇರ್ಮನ್ ಇದ್ರು ಸ್ಟೇಟ್ಗೆ ಜನತಾದಳದಲ್ಲಿ. ನಮ್ಮಿಬ್ಬರಿಗೂ ಅಧಿಕಾರ ಸಿಕ್ಕಿಲ್ಲ, ಈಗ ಅವ್ರಿಗೆ ಇದು ಸಿಕ್ಕಿದೆಯಲ್ಲ ಡಾಕ್ಟರ್, ಅದೇ ನಮ್ಮ ದೊಡ್ಡ ಗೌರವ. ಥ್ಯಾಂಕ್ಸು ಶಕೀಲ್ ಅಣ್ಣವರಿಗೆ. ಶಕೀಲ್ ಅಣ್ಣ ಅವರಿಗೆ ಎ ಟು ಝೆಡ್ ಚಾನಲ್ ಪರವಾಗಿ ನಾವು ಕೂಡ ನಮ್ಮ ತಂಡದ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ. ಡಾಕ್ಟರೇಟ್ ಸಿಕ್ಕಿದೆ ಶಕೀಲ್ ಅಣ್ಣ, ತಾವು ಒಂದೆರಡು ಮಾತು ಸಮಾಜ ಯಾವ ರೀತಿ ನಡ್ಕೊಳ್ಬೇಕು ಅಂತ. ಇವತ್ತು ನಾನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ, ಈ ಒಂದು ಡಾಕ್ಟರೇಟ್ ಪಡೀಲಿಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಎಲ್ಲ ಈ ಸಾಕ್ಷಿ, ಈ ಒಂದು ಸಮಾರಂಭಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೂ, ನಮ್ಮ ಮುಖಂಡರುಗಳಿಗೂ, ಮುಖ್ಯವಾಗಿ ನಮ್ಮ ಆಯೋಜಕರು ಟೀಮ್ ತಂಡಕ್ಕೂ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ. ಸ್ನೇಹಿತರೆ, ಡಾಕ್ಟರೇಟ್ ಪದವಿ ನನ್ನ ಭಾಷಣದಲ್ಲೂ ಹೇಳಿದೆ, ಡಾಕ್ಟರೇಟ್ ಪದವಿ ಸುಮ್ಮನೆ ಬರೋದಲ್ಲ, ಅದು ಅದರ ಹಿಂದೆ ಒಂದು ಶ್ರಮ ಇರಬೇಕು, ಉದ್ದೇಶ ಇರಬೇಕು. ನಾನು ನಮ್ಮ ಜಮೀರಣ್ಣವ್ರು ಹೇಳ್ದಂಗೆ ನಾನು ಸೌಮ್ಯ ಸ್ವಭಾವದವನು, ಎಲ್ಲರೂ ಏನಂದ್ರು ಮಗು ತರ ಸತ್ಯ. ಯಾಕೆಂದ್ರೆ ಯಾಕಂತ ಹೇಳಿದ್ರೆ, ನಾವು ನಡೆದು ಬಂದ ದಾರಿ ಏನಾಗಿದೆ, ಇವತ್ತು ನಮ್ಮ ಐಡಿಯಾಲಜಿ, ನಮ್ಮ ಎಥಿಕ್ಸ್ನ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ನಾವು ಹಿಂದೆಯಿಂದನೂ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀವಿ, ಆದರೆ ಇವತ್ತು ನಾನು ಬೆಳಕಿಗೆ ಬರಲಿಕ್ಕೆ ಕಾರಣಕರ್ತರೇ ಜಮೀರಣ್ಣ, ಈ ತಂಡ, ಚಲವಣ್ಣ ಆಗಿರ್ಬೋದು, ಬಾಲಣ್ಣ ಆಗಿರ್ಬೋದು, ಪುಟ್ಟಣ್ಣ ಆಗಿರ್ಬೋದು, ಅಖಂಡ ಶ್ರೀನಿವಾಸ ಮೂರ್ತಿ ಆಗಿರ್ಬೋದು, ನಮ್ಮ ಮಲ್ಲಿಕಣ್ಣ ಆಗಿರ್ಬೋದು, ಇವರೆಲ್ಲರೂ ನಾನು ಬೆಳಕು ಬರಬೇಕು, ಈ ರಾಜ್ಯಕ್ಕೆ ನಾನು ಒಬ್ಬ ಸಮಾಜ ಸೇವಕ ಅಂತ ಗುರುತಿಸಬೇಕು ಅಂದರೆ, ನಾನು ಗುರುತಿಸ್ಕೊಂಡಿದ್ದೀನಿ ಅಂದರೆ ಇವರ ಸಹಕಾರ ಮತ್ತು ಇವರ ಹಿನ್ನೆಲೆಯಿಂದ. ಆ ದೃಷ್ಟಿಯಿಂದ ಎಲ್ಲರಿಗೂ ಆಭಾರಿಯಾಗಿದ್ದೀನಿ. ದೇವರು ನನಗೆ ಇವತ್ತು ಹೆಚ್ಚಿನ ಒಂದು ಜವಾಬ್ದಾರಿ ಬಂದ್ಬಿಟ್ಟಿದೆ. ಈಗ ನಾನು ಹೆಂಗ್ ಬೇಕಂಗೆ ಮಾತಾಡೋಕ್ಕಾಗಲ್ಲ, ಹೆಂಗ್ ಬೇಕಂಗೆ ನಡ್ಕೊಳಕ್ಕಾಗಲ್ಲ, ನನ್ನ ನಡವಳಿಕೆಯಲ್ಲಿ ಭಾಳಷ್ಟು ಬದಲಾವಣೆ ಬರಬೇಕು, ನನ್ನ ಕೆಲಸ ವೈಖರಿನೂ ಭಾಳಷ್ಟು ಬದಲಾವಣೆ ಬರಬೇಕು ಅಲ್ಲ. ಆದರೂ ನನಗೆ ಇವತ್ತು ದೇವರು ಆದಮೇಲೆ ನಮ್ಮ ಜಮೀರಣ್ಣವರು, ನಮ್ಮ ವಿನಯ್ ಟೀಮು, ನಮ್ಮ ರಿಜುವಣ್ಣ, ಬಾಬಣ್ಣ, ಅಶ್ವತ್ತು, ಗೋಪಾಲು, ವಿನಾಯಕ್, ಗೋವಿಂದಣ್ಣ, ಯಾರ್ಯಾರ ಹೆಸರು ತಗೋಬೇಕು, ನನಗೆ ಶತ್ರುಗಳೇ ಇಲ್ಲ ರೀ ಸ್ವಾಮಿ, ಎಲ್ಲರೂ ಅಜಾತ ಶತ್ರು. ನಾನು ಜಮೀರಣ್ಣವ್ರ ಒಂದು ಮಾತು ವಿಶೇಷವಾಗಿ ಹೇಳಿದ್ರು, ಎಲ್ಲೋ ರಾಜಕೀಯದಲ್ಲಿ ನಮ್ಮ ಶಕೀಲ್ ಅಣ್ಣವ್ರಿಗೆ ಅನ್ಯಾಯ ಆಗ್ಬಿಡ್ತು ಅನ್ನೋ ಕೊರಗು ಎದ್ದು ಕಾಣ್ತಾ ಇತ್ತು ಸಮೀರ್ ಭಯ ಮಾತಿನಲ್ಲಿ. ನಮ್ಮಲ್ಲಿ ಒಂದು ಮಾತು ಹೇಳ್ತೀನಿ, ನಾನು ಒಂದು ಮಾತು ಹೇಳ್ತೀನಿ, ಏನು ಆಗಿದೆಯೋ ಅದು ದೈವ ಇಚ್ಛೆಯಿಂದ ಸರಿಯಾಗಿದೆ, ಏನು ಆಗಬೇಕಂತಿದೆಯೋ ಅದು ದೈವ ಇಚ್ಛೆಯಿಂದನೇ ಆಗೋದು. ಆ ನಂಬಿಕೆ ಇಟ್ಕೊಂಡು ನಾನು ಜೀವನ ಮಾಡ್ತಕ್ಕಂಥವನು. ನಾನು ಆಗಿರೋದಕ್ಕೆ ನೋವಿಲ್ಲ, ಅದಕ್ಕೆ ನನಗೆ ಶುಗರ್ ಇಲ್ಲ, ಆಗೋ ಅಂಥದಕ್ಕೆ ನನಗೆ ಆಸೆ ಇಲ್ಲ, ಅದಕ್ಕೂ ಶುಗರ್ ಇಲ್ಲ. ದೇವರು ದಾರಿ ಹೆಂಗೆ ಕೊಡ್ತಾನೋ, ಜಮೀರಣ್ಣ ಇವತ್ತು ನನಗೆ ದಾರಿ ದೀಪ. ಅಯ್ಯಪ್ಪನ ಮನಸ್ಸು ಎ ಟು ಝೆಡ್ ಜಮೀರಣ್ಣ ನನಗೆ, ನನ್ನ ಪಾಲಿಗೆ. ಅವರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ಬದ್ಧ, ಬೇಡ ಇದು ಬೇಡ ಬೇಡ, ಬೇಕು ಕೊಡು, ಇಲ್ಲಾಂದ್ರೆ ಬೇಡ ಅಷ್ಟೇ. ಆ ದೃಷ್ಟಿಯಿಂದ ನಾನು ಜೀವನ ಮಾಡ್ತಕ್ಕಂಥವನು. ಶಕೀಲ್ ಅಣ್ಣ ಅವರು ಹೇಳ್ತಾ ಇದ್ದಾರೆ, ಆಗಿರೋದು ಒಳ್ಳೇದೆ, ಆಗೋದು ಒಳ್ಳೇದೆ. ಹಂಗಾಗಿ ನಾನು ಎಲ್ಲ ನನ್ನ ಹಿತೈಷಿ, ನನ್ನ ಸ್ನೇಹಿತರು, ನನ್ನ ಕುಟುಂಬ ವರ್ಗದವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ, ಹಾಗೂ ಮಾಧ್ಯಮ ಮಿತ್ರರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ಅಂತ ಶಕೀಲ್ ಅಣ್ಣ ಹೇಳಿರೋದಕ್ಕೆ ಎ ಟು ಝೆಡ್ ಚಾನಲ್ ಪರವಾಗಿ ಧನ್ಯವಾದ. ಕ್ಯಾಮರಾಮ್ಯಾನ್ ರೋಹಿತ್ ಜೊತೆ ಕನ್ನಡ ನಜೀರ್, ಎ ಟು ಝೆಡ್ ಚಾನಲ್, ಬೆಂಗಳೂರು.